ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ಸಂಜೀವಿನಿ ಯೂಟ್ಯೂಬ್ ಚಾನಲ್. ನಮ್ಮ ಆರೋಗ್ಯ ನಮ್ಮ ಕೈಲೇ ಇರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಶೀತ ಕೆಮ್ಮು ಆಗಿದ್ಯಾ? ಡಾಕ್ಟರ್ ತೋರಿಸಿದ್ರು ಕಡಿಮೆ ಆಗ್ತಿಲ್ವಾ? ಹಾಗಾದ್ರೆ ನಾನು ಹೇಳೋ ಜ್ಯೂಸ್ನ ಮಕ್ಕಳಿಗೆ ಕುಡಿಸಿ 2 ದಿನದಲ್ಲಿ ಮಕ್ಕಳ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಯಾವ ಜ್ಯೂಸ್ ಮೇಡಮ್? ಯಾವ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ? ಯಾವ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ? ಆನ್ಲೈನಲ್ಲಿ ಸಿಗುತ್ತಾ? ಈಗೆಲ್ಲ ಕ್ವಶನ್ ಕೇಳಬೇಡಿ ಫ್ರೆಂಡ್ಸ್. ನೀವೇ ಮನೆಯಲ್ಲಿ ಮಾಡ್ಕೋಬೇಕು. ಈ ಜ್ಯೂಸ್ಗೆ ಏನೇನು ಬೇಕು ಗೊತ್ತಾ? ಬನ್ನಿ ಹೇಳ್ತೀನಿ. ನಾಟಿ ವಿಳ್ಯೆದೆಲೆ, ದೊಡ್ಡ ಪತ್ರೆ ಅಂದ್ರೆ ಅಜ್ವೈನ್ ಲೀವ್ಸ್ ಅಂತ ಕರೀತಾರೆ, ಇಂಡಿಯನ್ ಬೋರೇಜ್, ಕರ್ಪೂರವಲ್ಲಿ, ಕೆಲವು ಕಡೆ ಸಾಂಬ್ರಾಣಿ ಎಲೆ ಅಂತಾನೂ ಕರೀತಾರೆ, ಕಾಳು ಮೆಣಸು ಬೇಕು, ಜೀರಿಗೆ, ತುಳಸಿ, ಶುದ್ಧವಾದ ಜೇನುತುಪ್ಪ, ಇವೆಲ್ಲ ಮನೆಯಲ್ಲೇ ಇರುತ್ತೆ ಫ್ರೆಂಡ್ಸ್. ನಾನು ಹೇಳೋ ಜ್ಯೂಸು ತುಂಬಾ ಸ್ವೀಟ್ ಆಗಿರುತ್ತೆ ಫ್ರೆಂಡ್ಸ್. ಏನಕ್ಕೆ ಅಂದ್ರೆ ಜೇನುತುಪ್ಪ ಮಿಕ್ಸ್ ಮಾಡ್ತೀವಿ ಅಲ್ವಾ, ಅದಕ್ಕೆ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಈ ಜ್ಯೂಸ್ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ರುಬ್ಬೋ ಕಲ್ಲು ತಗೊಳ್ಳಿ, ಅಥವಾ ಒಳ್ಕಲ್ಲು ಅಥವಾ ಕುಟ್ಟೋ ಕಲ್ಲು ತಗೊಂಡು ಅದರಲ್ಲಿ 2 ಕಾಳು ಮೆಣಸು ಹಾಕಿ, 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ, 10 ರಿಂದ 15 ತುಳಸಿ ಎಲೆ, 3 ರಿಂದ 4 ದೊಡ್ಡ ಪತ್ರೆ ಎಲೆಗಳು, 1 ನಾಟಿ ವಿಳ್ಯೆದೆಲೆ ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿ ಚೆನ್ನಾಗಿ ಜಜ್ಕೋಬೇಕು. ಪೇಸ್ಟ್ ತರ ಆಗ್ಬೇಕು. ಅಲ್ಲಿವರೆಗೂ ಜಜ್ಜಿ, ನೀರೆಲ್ಲ ಹಾಕ್ಬೇಡಿ, ಹಾಗೆ ಜಜ್ಕೋಬೇಕು. ಅದು ತುಂಬಾ ಮೆತ್ತಗಾದಾಗ ಅದಕ್ಕೆ 50 ml ಅಷ್ಟು ಬಿಸಿ ನೀರನ್ನ ಹಾಕಿ ಚೆನ್ನಾಗಿ ಕಲಸಿ, ನಂತರ ಬೇರೆ ಗ್ಲಾಸ್ಗೆ ಫಿಲ್ಟರ್ ಮಾಡ್ಕೊಳ್ಳಿ. ಅಷ್ಟೇ, ಜ್ಯೂಸ್ ರೆಡಿ ಆಗುತ್ತೆ. ಈ ಜ್ಯೂಸ್ಗೆ 1 ಟೀ ಸ್ಪೂನ್ ಅಷ್ಟು ಶುದ್ಧವಾದ ಜೇನುತುಪ್ಪನ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಿಸಿ. 6 ತಿಂಗಳಿಂದ 1 ವರ್ಷದ ಮಕ್ಕಳಿಗಾದ್ರೆ 1 ರಿಂದ 2 ml ಅಷ್ಟು ಕೊಡಿ. ಆದ್ರೆ ಜೇನುತುಪ್ಪನ ಮಿಕ್ಸ್ ಮಾಡಬೇಡಿ. 1 ರಿಂದ 2 ವರ್ಷದ ಮಕ್ಕಳಿಗಾದ್ರೆ ನೋಡಿ ಫ್ರೆಂಡ್ಸ್, ಈ ಪಿಕ್ಚರ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಲೋಳೆ, ಆ ತರ ಲೋಳೆಲಿ ಫುಲ್ ಕೊಡಿ. ಅಥವಾ 5 ml ಅಷ್ಟು ಈ ಜ್ಯೂಸ್ನ 3 ಟೈಮು ಕೊಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಆದ್ಮೇಲೆ ಕೊಡಿ. ಹೀಗೆ 2 ದಿನ ಮಾಡಿಕೊಡಿ. ಖಂಡಿತವಾಗ್ಲೂ ಮಕ್ಕಳಿಗೆ ಶೀತ ಕೆಮ್ಮು ಕಡಿಮೆ ಆಗುತ್ತೆ. 2 ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದ್ರೆ ಒಂದು ಚಿಕ್ಕ ಕಾಫಿ ಗ್ಲಾಸ್ ಅಷ್ಟು ಕೊಡಿ ಫ್ರೆಂಡ್ಸ್. ಅಂದ್ರೆ 20 ರಿಂದ 30 ml ಅಷ್ಟು 3 ಟೈಮು ಕೊಡಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಹೀಟ್ ಆಗಲ್ಲ. ಚೆನ್ನಾಗಿ ಉಗುರು ಬೆಚ್ಚಗಿರೋ ನೀರನ್ನ ಕುಡಿಸ್ತಾ ಇರಿ ಫ್ರೆಂಡ್ಸ್. ಸ್ವಲ್ಪ ಸ್ಟೀಮ್ ಕೊಡಿ ಮಕ್ಕಳಿಗೆ. ಖಂಡಿತವಾಗ್ಲೂ ಮಕ್ಕಳ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ನನಗೆ ಮೆಸೇಜ್ ಮಾಡ್ತೀರಾ. ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮಕ್ಳಿಗೂ ಶೀತ ಕೆಮ್ಮು ಇದ್ರೆ ಈ ರೆಮಿಡಿನ ಟ್ರೈ ಮಾಡಕ್ ಹೇಳಿ. ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಕೊನೆದಾಗಿ ಒಂದು ಮಾತು ಫ್ರೆಂಡ್ಸ್, ನಿಮ್ಮನೇನೆ ಹಾಸ್ಪಿಟಲ್, ಅಡಿಗೆ ಮನೆನೆ ಮೆಡಿಕಲ್ ಶಾಪ್, ಅಮ್ಮನೆ ಡಾಕ್ಟರ್, ಆಹಾರವೇ ಔಷಧಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಥ್ಯಾಂಕ್ ಯು.